ಗೆ ಕರ್ನಾಟಕದ ಎಲ್ಲಾ ಜೆಸಿಬಿ, ಪೊಪ್ಲಾನ್ ಕ್ರೇನ್ ಗ್ರೇಡರ್ ಮತ್ತು ಇತರ ಯಂತ್ರಗಳ ನಿರ್ವಾಹಕರಿಗೆ 27 ನವೆಂಬರ್ 2022 ಭಾನುವಾರ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಸಂಜೆ 4 ಗಂಟೆಗೆ ತಿಳಿಸಲಾಗಿದೆ. ಟ್ರಿಪ್ಟಿ ಪಾರ್ಟಿ ಹಾಲ್ನ 3 ವ್ಯವಕಲನ 321 ಸೌಮ್ಯ ಮಹಲ್ ಸುಖಸಾಗರ ಹೋಟೆಲ್ ಕಮ್ಮನಹಳ್ಳಿ ಮುಖ್ಯರಸ್ತೆ ಹತ್ತಿರ H.R.B.R. ಲೇಔಟ್ ಬೆಂಗಳೂರು ಆಯೋಜಕರು ಏಕತಾ ಸಹಾಯತಾ ಫೌಂಡೇಶನ್ನ ಸಭೆಯನ್ನು ಆಯೋಜಿಸಲಾಗಿದೆ. ಆದ್ದರಿಂದ ಎಲ್ಲಾ ಆಯೋಜಕರು ಸಹೋದರರನ್ನು ವಿನಂತಿಸಲಾಗಿದೆ. ಗರಿಷ್ಠ ಸಂಖ್ಯೆಯಲ್ಲಿ ಬಂದು ನಿಮ್ಮ ಸಮಸ್ಯೆಗಳನ್ನು ಹೇಳಲು ಮತ್ತು ಸಲಹೆ ನೀಡಲು ಎಲ್ಲಾ ಆಪರೇಟರ್ ಸಹೋದರರು ಸಹಾಯ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಬ್ಲು ಕುಮಾರ್ 8092234004